Good morning, dear students. In the last class, we have studied so many derivations and also some of the concepts. One thing I would like to clear. So while telling the unit of the charge, while explaining that is linear charge density, volume charge density, I have instead of telling coulomb, I have mentioned centimeter. So the unit will be the coulomb. Please make a correction over it. So let us look into today's class here. So I have taken the concept, you can see here, that is electric field. What is an electric field? The space surrounding a charge in which other particles experience force. So what is an electric field? A charge is surrounded by some space. A charge where we have kept some charge, charge is surrounded by some space. In that space, other particles will experience the force. That itself is called as electric field. As you have come through first year, there is no need to drag again and again. The space surrounding the charge is there, the charge is surrounded by some of the space. In that space, other particles will also experience some of the force due to that already existed charge. So that force is called as electric field. So next concept, that is electric intensity or electric field strength. How do we define the electric intensity or electric field strength here? The force acting on unit positive charge. It is a force acting on the unit positive charge, single unit positive test charge placed at that point is called electric intensity. Electric intensity andre one unit charge mele, unit andre one charge mele, one test charge mele eshtu force act aagtidiyo, so adanna enanta karitare electric intensity anta karitare. Only one unit positive test charge mele eshtu force act aagtide adanna enanta karitare electric intensity anta karitare. So hege adanna naavu bariyodu, force act aagtirodna f anta ankonre, if f is the electrostatic force on the test charge q naught, q naught anta helti test charge na q naught anta na assume maadkondidivi, f is the electrostatic force test charge q naught anta ankonre at a point. So hagidre electric field strength na yavatra baribodu, vector e is equals to force divided by the test charge q naught. Aa force na now test force exert agide astunna by charge in the divide madidre we will get the electric intensity or athana enanta karibodu electric field strength anta karibodu. Force equation beku andre f is equals to eq naught. Equations yaduk bekadannu tagolodu nimige gottu, that is all about mathematics. So SI unit enagutte nimige SI unit barilike complicate aadre makle, neevu first year PUC alli units and measurement anno chapter alli neevu units na neeta kaltidira, dimensional formulas kuda kaltidira. Nimige ee equation ne nodkoli, akasmat nimige kashta agutte annodadre illi SI unit of electric field strength, denominator alli ide force, force inde enu newton, numerator force ide alwa, force ge enu unit newton, denominator alli ide charge ide, charge ge enu coulomb, coulomb denominator alli ide, numerator kodaga c power of minus 1 agutte aste, newton per coulomb or volt per meter antanu navu idike unit kodabodu. Here vector e is a vector, vector andre e is a vector, electric field enide illi that is a vector which has both magnitude and also tells the direction. So what is an electric field? It is the space surrounding the charge in which other particles will experience some of the force because of the existing charge. That itself is called as electric field. So electric intensity athwa electric field strength andre enu, one the unit positive test charge mele eshtu force act aagtidiyo adana enanta karithivi, ittiro point alli at that point eshtu force act aagtide aa charge mele, unit test charge mele. So ಅದನ್ನೇನಂತ ಕರಿತೀವಿ ಎಲೆಕ್ಟ್ರಿಕ್ ಇಂಟೆನ್ಸಿಟಿ ಅಂತ ಕರಿತೀವಿ. ಎಫ್ ನ ಫೋರ್ಸ್ ಅಂತ ಅನ್ಕೊಂಡ್ರೆ, ಕ್ಯೂ ನಾಟ್ ನ ಟೆಸ್ಟ್ ಚಾರ್ಜ್ ಅಂತ ಅನ್ಕೊಂಡ್ರೆ ನಾವು ಈಕ್ವೇಶನ್ ನ ಈ ರೀತಿ ಬರೀಬಹುದು, ಇ ಇಸ್ ಈಕ್ವಲ್ಸ್ ಟು ಎಫ್ ಡಿವೈಡೆಡ್ ಬೈ ಕ್ಯೂ ನಾಟ್. ಸೊ ಎಫ್ ಗೆ ಎಕ್ಸ್ಪ್ರೆಷನ್ ತಗೊಂಡ್ರೆ ಈ ರೀತಿ ಬರುತ್ತೆ, ಎಸ್ ಐ ಯುನಿಟ್ ನ್ಯೂಟನ್ ಪರ್ ಕೂಲಂ ಆರ್ ವೋಲ್ಟ್ ಪರ್ ಮೀಟರ್ ಅಂತಾನು ಯೂನಿಟ್ ಹೇಳ್ಬೋದು ಇದಕ್ಕೆ. ಸೊ ಇ ಇಸ್ ಅ ವೆಕ್ಟರ್ ಹಿಯರ್ ವಿಚ್ ಹ್ಯಾಸ್ ಬೋತ್ ಮ್ಯಾಗ್ನಿಟ್ಯೂಡ್ ಅಂಡ್ ದಿ ಡೈರೆಕ್ಷನ್. ನೆಕ್ಸ್ಟ್ ನೋಟ್ ಅಲ್ಲಿ ನಾನು ಏನ್ ಬರ್ತಿದ್ದೀನಿ, ಡೈಮೆನ್ಷನಲ್ ಫಾರ್ಮುಲಾಸ್ ಬರ್ತಿದ್ದೀನಿ. ಇದನ್ನ ನಾನು ಹೇಳ್ಕೊಡ್ಬೇಕು ನಿಮಗೆ ಅಂತ ಅವಶ್ಯಕತೆ ಇಲ್ಲ ಅನ್ಕೊಂತೀನಿ. ಯಾಕೆ ಅಂತಂದ್ರೆ, ನೀವು ನಿಮ್ಮ ಫಸ್ಟ್ ಪಿ ಯು ಸಿ ಕ್ಲಾಸ್ ಅಲ್ಲಿ ಯೂನಿಟ್ಸ್ ಅಂಡ್ ಮೆಜರ್ಮೆಂಟ್ಸ್ ಅನ್ನೋ ಒಂದು ಚಾಪ್ಟರ್ ನ ತುಂಬಾ ಚೆನ್ನಾಗಿ ಓದಿದ್ರೆ ನಿಮಗೆ ಇದು ಗೊತ್ತಾಗುತ್ತೆ, ಕಷ್ಟ ಅನ್ಸಲ್ಲ. ಸೊ ನಾನು ಡ್ರ್ಯಾಗ್ ಮಾಡಲ್ಲ, ಇನ್ನು ನಿಮಗೆ ನೀಟಾಗಿ ಯೂನಿಟ್ಸ್ ಅಂಡ್ ಮೆಜರ್ಮೆಂಟ್ ಕಲ್ತ್ಕೊಬೇಕು ಕೇಳ್ಕೊಬೇಕು ಅಂತ ಅನ್ಕೊಂಡ್ರೆ ಕಾಂಟ್ಯಾಕ್ಟ್ ಮಾಡಿ, ಯಾವಾಗ್ಲೂ ಯು ಆರ್ ವೆಲ್ಕಮ್. ಟೀಚ್ ಮಾಡೋಕೆ ನಾನು ರೆಡಿ ಇರ್ತೀನಿ, ಸರಿನಾ?
ಆಕ್ಚುಲಿ ಡೈಮೆನ್ಷನ್ ಫಾರ್ಮುಲಾ ಬರೆಯೋದು ತುಂಬಾ ಈಸಿ, ನಾನು ಹೇಳ್ಕೊಡ್ತೀನಿ ನಿಮಗೆ ಕಷ್ಟ ಆದ್ರೆ, ಬಿಕಾಸ್ ಇಟ್ ಇಸ್ ಅ ಫಸ್ಟ್ ಇಯರ್ ಚಾಪ್ಟರ್. ಓಕೆ, ಸೊ ನೆಕ್ಸ್ಟ್ ಕಾನ್ಸೆಪ್ಟ್, ಮೆನ್ಷನ್ ದ ಎಕ್ಸ್ಪ್ರೆಷನ್ ಫಾರ್ ಎಲೆಕ್ಟ್ರಿಕ್ ಫೀಲ್ಡ್ ಇನ್ ಫ್ರೀ ಸ್ಪೇಸ್. ಎಲೆಕ್ಟ್ರಿಕ್ ಫೀಲ್ಡ್ ಎಕ್ಸ್ಪ್ರೆಷನ್ ನ ಮೆನ್ಷನ್ ಮಾಡಬೇಕು ಎಲ್ಲಿ, ಫ್ರೀ ಸ್ಪೇಸ್ ಅಲ್ಲಿ, ಡ್ಯೂ ಟು ದ ಪಾಯಿಂಟ್ ಚಾರ್ಜ್. ಒಂದು ಪಾಯಿಂಟ್ ಚಾರ್ಜ್ ಇಟ್ಟಾಗ, ಸೊ ಯಾಕೆ ನಾನು ಇಲ್ಲಿ ಮೆನ್ಷನ್ ದ ಎಕ್ಸ್ಪ್ರೆಷನ್ ಎಕ್ಸ್ಪ್ಲೇನ್ ದ ಸಿಂಬಲ್ ಅಂತ ಹಾಕಿದೆ ಅಂದ್ರೆ, ಈ ತರ ಕ್ವಶನ್ಸ್ ನಿಮಗೆ, ಇದು ಡಿರೈವೇಶನ್ ಇಲ್ಲ ನಿಮಗೆ, ಈ ತರ ಕ್ವಶನ್ ನಿಮಗೆ 2 ಮಾರ್ಕ್ಸ್ ಗೆ ಕೇಳ್ತಾರೆ. ಸೊ ಮೆನ್ಷನ್ ಮಾಡ್ಬಿಟ್ಟು ನೀವು ಬರೀ ಮೆನ್ಷನ್ ಮಾಡಿದ್ರೆ 1 ಮಾರ್ಕ್ಸ್ ಮಾತ್ರ ಸಿಗುತ್ತೆ ಮಕ್ಳೆ, ಬಟ್ ಮೆನ್ಷನ್ ಮಾಡ್ಬಿಟ್ಟು ಎಕ್ಸ್ಪ್ರೆಷನ್ ಅನ್ನ ನೀವು ಅದ್ರಲ್ಲಿ ಇರೋ ಸಿಂಬಲ್ಸ್ ಕೂಡ ನೀವು ಎಕ್ಸ್ಪ್ಲೇನ್ ಮಾಡ್ಬೇಕಾಗತ್ತೆ. ಸೊ ಅವಾಗ ನಿಮಗೆ 2 ಮಾರ್ಕ್ಸ್ ಕಂಪ್ಲೀಟ್ ಆಗಿ ಸಿಗುತ್ತೆ. ಓಕೆ, ಸೊ ಮೆನ್ಷನ್ ದ ಎಕ್ಸ್ಪ್ರೆಷನ್ ಫಾರ್ ಎಲೆಕ್ಟ್ರಿಕ್ ಫೀಲ್ಡ್. ನಾವು ಒಂದು ಎಲೆಕ್ಟ್ರಿಕ್ ಫೀಲ್ಡ್ ಗೆ ಎಕ್ಸ್ಪ್ರೆಷನ್ ಬರಿಬೇಕು ಫ್ರೀ ಸ್ಪೇಸ್ ಅಲ್ಲಿ ಒಂದು ಚಾರ್ಜ್ ನ ಇಟ್ಟಾಗ, ಡ್ಯೂ ಟು ದ ಪಾಯಿಂಟ್ ಚಾರ್ಜ್. ಒಂದು ಪಾಯಿಂಟ್ ಚಾರ್ಜ್, ಪಾಯಿಂಟ್ ಚಾರ್ಜ್ ಅಂದ್ರೆ ಸ್ಮಾಲ್ ಚಾರ್ಜ್ ಅಂತ ಅರ್ಥ ಅಷ್ಟೇನೆ. ಓಕೆ, ಸೊ ವೆಕ್ಟರ್ ಈಸ್ ಈಕ್, ಅದ್ರ ಫಾರ್ಮುಲಾ ಏನಾಗುತ್ತೆ ಫ್ರೀ ಸ್ಪೇಸ್ ಅಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಎಕ್ಸ್ಪ್ರೆಷನ್, ವೆಕ್ಟರ್ ಈಸ್ ಈಕ್ವಲ್ಸ್ ಟು 1/4πε₀ ಕ್ಯೂ ಡಿವೈಡೆಡ್ ಬೈ ಆರ್ ಸ್ಕ್ವೇರ್ ಇಂಟು ಆರ್ ಕ್ಯಾಪ್. ಕ್ಯಾಪ್ ರೆಪ್ರೆಸೆಂಟ್ಸ್ ದ ಯೂನಿಟ್ ವೆಕ್ಟರ್. ಯೂನಿಟ್ ವೆಕ್ಟರ್ ಇಸ್ ದ ಒನ್ ವಿಚ್ ಹ್ಯಾಸ್ ಬೋತ್ ಮ್ಯಾಗ್ನಿಟ್ಯೂಡ್ ಅಂಡ್ ದಿ ಡೈರೆಕ್ಷನ್. ಸೊ ನಾವು ಮೆನ್ಷನ್ ಏನೋ ಮಾಡಿದ್ವಿ, ಇದ್ರ ಬಗ್ಗೆ ನಾವೀಗ ಏನ್ ಮಾಡ್ಬೇಕಾಗತ್ತೆ, ಸಿಂಬಲ್ಸ್ ನ ಎಕ್ಸ್ಪ್ಲೇನ್ ಮಾಡ್ಬೇಕು ಅಲ್ವಾ. ಸೊ ಆರ್ ಕ್ಯಾಪ್ ಅಂದ್ರೆ ಏನು ಮಕ್ಕಳೇ, ಇಲ್ಲಿ ಆರ್ ಕ್ಯಾಪ್ ಇಸ್ ದ ಯೂನಿಟ್ ವೆಕ್ಟರ್ ಇನ್ ದ ಡೈರೆಕ್ಷನ್ ಆಫ್ ವೆಕ್ಟರ್ ಇ, ಇನ್ ದ ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ಅಂತ ಅರ್ಥ. ಓಕೆನಾ, ಸೊ ಕ್ಯೂ ಇಸ್ ದ ಮ್ಯಾಗ್ನಿಟ್ಯೂಡ್ ಆಫ್ ದಿ ಚಾರ್ಜ್, ಕ್ಯೂ ಇಸ್ ದ ಮ್ಯಾಗ್ನಿಟ್ಯೂಡ್ ಆಫ್ ದಿ ಚಾರ್ಜ್. ಸೊ ಆರ್ ಏನು ಇಲ್ಲಿ ಡಿಸ್ಟೆನ್ಸ್ ಬಿಟ್ವೀನ್ ದ ಕ್ಯೂ ಅಂಡ್ ದ ಪಾಯಿಂಟ್ ಆಫ್ ಕನ್ಸಿಡರೇಷನ್. ಅಂದ್ರೆ ಆರ್ ಯಾವ್ದು ಅಂತಂದ್ರೆ, ನಾವೊಂದು ಚಾರ್ಜ್ ತಗೊಂಡಿರ್ತೀವಲ್ಲ, ಆ ಚಾರ್ಜ್ ಬಿಟ್ವೀನ್ ಕ್ಯೂ ಮತ್ತೆ ನಾವ್ ಎಲ್ಲಿ ತನಕ ಕನ್ಸಿಡರ್ ಮಾಡಿ, ಎಲ್ಲಿಂದ ಎಲ್ಲಿ ತನಕ ನಾವು ಡಿಸ್ಟೆನ್ಸ್ ಕ್ಯಾಲ್ಕುಲೇಟ್ ಮಾಡ್ಬೇಕು ಅಂತ ಒಂದು ಪಾಯಿಂಟ್ ಇಟ್ಕೊಂಡಿರ್ತೀವಲ್ಲ, ಇಟ್ಟಿರೋ ಚಾರ್ಜ್ ಇಟ್ಟಿರೋ ಪಾಯಿಂಟ್ ಮತ್ತೆ ಎಲ್ಲಿ ತನಕ ನೆಕ್ಸ್ಟ್ ಕ್ಯಾಲ್ಕುಲೇಟ್ ಮಾಡ್ಬೇಕು, ಪಾಯಿಂಟ್ ಆಫ್ ಕನ್ಸಿಡರೇಷನ್ ಎಲ್ಲಿಗೆ ಇಟ್ಟಿದೀವಿ, ಅದ್ರ ಮಧ್ಯೆ ಇರೋ ಡಿಸ್ಟೆನ್ಸ್ ನ ಆರ್ ಅಂತ ಹೇಳ್ತೀವಿ. ಎಪ್ಸಿಲಾನ್ ನಾಟ್ ಅಂದ್ರೆ ಏನು, ಇಟ್ ಈಸ್ ದ ಪರ್ಮಿಟಿವಿಟಿ ಆಫ್ ದಿ ಫ್ರೀ ಸ್ಪೇಸ್. ಪರ್ಮಿಟಿವಿಟಿ ಆಫ್ ದಿ ಫ್ರೀ ಸ್ಪೇಸ್, ಅದ್ರ ವ್ಯಾಲ್ಯೂ ಇದೆ ನಿಮಗೆ, ನೆಕ್ಸ್ಟ್ ಹೋಗ್ತಾ ಗೊತ್ತಾಗುತ್ತೆ. ಆಲ್ರೆಡಿ ನಿಮಗೆ ಗೊತ್ತು ಅಂತ ಅನ್ಕೊಂಡಿದೀನಿ, ಅದ್ರ ವ್ಯಾಲ್ಯೂ ಏನ್ ಕೇಳಲ್ಲ. ಪ್ರಾಬ್ಲಮ್ಯಾಟಿಕ್ ಸೆಕ್ಷನ್ಸ್ ಗೆ ನಿಮಗೆ ಅದ್ರ ವ್ಯಾಲ್ಯೂ ಬೇಕಾಗುತ್ತೆ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ. ಸೊ ಈ ತರ ಕ್ವಶನ್ಸ್ ನ ನಿಮಗೆ 2 ಮಾರ್ಕ್ಸ್ ಕೇಳ್ತಾರೆ, ನೀವು ಇದನ್ನ ನೋಟ್ ಮಾಡ್ಕೊಳ್ಳಿ, ಈ ತರದನ್ನ 2 ಮಾರ್ಕ್ಸ್ ಕೇಳ್ತಾರೆ. ಓಕೆ, ಸೊ ನೋಟ್ ಅಂತ ಇದೆ ಇಲ್ಲಿ ಕೆಳಗಡೆ. ಸೊ SI ಯೂನಿಟ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ ಆಲ್ರೆಡಿ ಮೇಲ್ಗಡೆ ಹೇಳ್ಕೊಟ್ಟೆ, ನ್ಯೂಟನ್ ಪರ್ ಕೂಲಂ, ಅಥವಾ ಇನ್ನೊಂದಿದ್ರಿ ವೋಲ್ಟ್ ಪರ್ ಮೀಟರ್ ಅಂತ ಅನ್ನೋದನ್ನ ಕರಿಬಹುದು ನೀವು. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಎ ವೆಕ್ಟರ್ ಕ್ವಾಂಟಿಟಿ ಆರ್ ಸ್ಕೇಲರ್ ಅಂತ ಕೇಳಿದ್ರೆ, ಆಬ್ವಿಯಸ್ಲಿ ಇಟ್ ಇಸ್ ಎ ವೆಕ್ಟರ್ ಕ್ವಾಂಟಿಟಿ, ಬಿಕಾಸ್ ಇಟ್ ಹ್ಯಾಸ್ ಬೋತ್ ಮ್ಯಾಗ್ನಿಟ್ಯೂಡ್ ಅಂಡ್ ಆಲ್ಸೋ ದಿ ಡೈರೆಕ್ಷನ್ ಅಂತ ನೀವು ಹೇಳ್ಬಹುದು. ಸೊ ಇಷ್ಟು ಕ್ಲಿಯರ್ ಆಗಿದೆ ಅಂತ ಅನ್ಕೊಂತೀನಿ. ನೆಕ್ಸ್ಟ್ ಸ್ಲೈಡ್ ಗೆ ಹೋಗೋಣ ಮಕ್ಕಳೇ. ನೆಕ್ಸ್ಟ್ ಕಾನ್ಸೆಪ್ಟ್, ಯೂನಿಫಾರ್ಮ್ ಅಂಡ್ ನಾನ್ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್. ನಿಮಗೆ ಇದ್ರ ಹೆಸರಿಂದಾನೆ ಗೊತ್ತಾಗುತ್ತೆ, ಯು ಕ್ಯಾನ್ ಅಂಡರ್ಸ್ಟ್ಯಾಂಡ್ ಬೈ ದ ವರ್ಡ್ ಇಟ್ಸೆಲ್ಫ್ ದಟ್ ವಾಟ್ ಡಸ್ ಇಟ್ ಮೀನ್ ಅಂತ. ಯೂನಿಫಾರ್ಮ್ ಅಂದ್ರೆ ಈಕ್ವಲ್ ಆಗಿ, ನಾನ್ ಯೂನಿಫಾರ್ಮ್ ಅಂದ್ರೆ ಅನ್ಈಕ್ವಲ್ ಅಂತ ಹೇಳ್ಬೋದು ಅಲ್ವಾ. ಸೊ ಯೂನಿಫಾರ್ಮ್ ಅಂಡ್ ನಾನ್ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್, ಫಸ್ಟ್ ಯಾವ್ದನ್ನ ತಗೊಳ್ಳೋಣ, ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಬಗ್ಗೆ ನೋಡೋಣ. ಸೊ ನಾನು ಹೈಲೈಟರ್ ನ ಪ್ಲೇಸ್ ಮಾಡ್ತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ಸೊ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್, ಇಫ್ ದ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಸೇಮ್ ಅಟ್ ಆಲ್ ಪಾಯಿಂಟ್ಸ್ ಇನ್ ಎ ರೀಜನ್. ನಾವು ಒಂದು ರೀಜನ್ ಅಂತ ಕನ್ಸಿಡರ್ ಮಾಡಿದೀವಿ ಅಂದ್ರೆ, ತಗೊಂಡಿರುವಂತಹ ರೀಜನ್ ಅಲ್ಲಿ, ನಾನು ಕನ್ಸಿಡರ್ ಮಾಡಿರುವಂತಹ ರೀಜನ್ ಅಲ್ಲಿ, ಎಲ್ಲಾ ಪಾಯಿಂಟ್ಸ್ ಅಲ್ಲಿ, ನಾನು ಕನ್ಸಿಡರ್ ಮಾಡಿರೋ ರೀಜನ್ ಅಲ್ಲಿ ಪ್ರತಿಯೊಂದು ಪಾಯಿಂಟ್ಸ್ ಅಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಸೇಮ್ ಇದ್ರೆ ಅದನ್ನ ಏನಂತ ಕರಿತೀನಿ ನಾನು, ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್. ದೆನ್ ದ ಫೀಲ್ಡ್ ಇಸ್ ಸೆಟ್ ಟು ಬಿ ಯೂನಿಫಾರ್ಮ್. ಐ ರಿಪೀಟ್ ಡಿಯರ್ ಸ್ಟೂಡೆಂಟ್ಸ್, ಐ ಕನ್ಸಿಡರ್ ಅ ರೀಜನ್, ಆ ಕನ್ಸಿಡರ್ ಮಾಡಿರುವಂತಹ ರೀಜನ್ ಅಲ್ಲಿ ಪ್ರತಿಯೊಂದು ಪಾಯಿಂಟ್ಸ್ ಅಲ್ಲಿ, ಎಲ್ಲಾ ಪಾಯಿಂಟ್ಸ್ ಅಲ್ಲೂ ಎಲೆಕ್ಟ್ರಿಕ್ ಫೀಲ್ಡ್ ಈಕ್ವಲ್ ಆಗಿದ್ರೆ, ಪ್ರತಿಯೊಂದು ಪಾಯಿಂಟ್ ಅಲ್ಲೂ ಎಲೆಕ್ಟ್ರಿಕ್ ಫೀಲ್ಡ್ ಈಕ್ವಲ್ ಆಗಿದ್ರೆ, ಈ ಸೇಮ್ ಅಟ್, ಇಫ್ ಇಟ್ ಇಸ್ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಸೇಮ್ ಅಟ್ ಆಲ್ ದ ಪಾಯಿಂಟ್ಸ್ ಇನ್ ಅ ರೀಜನ್ ಐ ಹ್ಯಾವ್ ಕನ್ಸಿಡರ್ಡ್, ದೆನ್ ದ ಫೀಲ್ಡ್ ಇಸ್ ಸೆಟ್ ಟು ಬಿ ಯೂನಿಫಾರ್ಮ್. ದೆನ್ ದ ಫೀಲ್ಡ್ ಇಸ್ ಸೆಟ್ ಟು ಬಿ ಯೂನಿಫಾರ್ಮ್. ನಾನ್ ಯೂನಿಫಾರ್ಮ್ ಅಂದ್ರೆ ಆಬ್ವಿಯಸ್, ನಾನು ಕನ್ಸಿಡರ್ ಮಾಡಿರೋ ರೀಜನ್ ನಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಎಲ್ಲಾ ಪಾಯಿಂಟ್ ಅಲ್ಲೂ ಡಿಫ್ರೆಂಟ್ ಆಗಿ, ಎಲ್ಲಾ ಡಿಫ್ರೆಂಟ್ ಪಾಯಿಂಟ್ಸ್ ಅಲ್ಲಿ ಡಿಫ್ರೆಂಟ್ ಆಗಿದ್ರೆ, ಇಫ್ ದ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಡಿಫ್ರೆಂಟ್ ಅಟ್ ಡಿಫ್ರೆಂಟ್ ಪಾಯಿಂಟ್ಸ್ ಇನ್ ಅ ರೀಜನ್, ನಾನ್ ಕನ್ಸಿಡರ್ ಮಾಡಿರೋ ರೀಜನ್ ಅಲ್ಲಿ ಒಂದು ಪಾಯಿಂಟ್ ಅಲ್ಲಿ ತಗೊಂಡಾಗ ಬೇರೆ ಎಲೆಕ್ಟ್ರಿಕ್ ಫೀಲ್ಡ್ ಇದೆ, ಇನ್ನೊಂದ್ ಪಾಯಿಂಟ್ ಅಲ್ಲಿ ತಗೊಂಡಾಗ ಬೇರೆ ಎಲೆಕ್ಟ್ರಿಕ್ ಫೀಲ್ಡ್ ಇದೆ. ಸೊ ಇಟ್ ಈಸ್ ಡಿಫ್ರೆಂಟ್ ಅಟ್ ಡಿಫ್ರೆಂಟ್ ಪಾಯಿಂಟ್, ಸೇಮ್ ಇಲ್ಲ ಅಂತ ಅಂದಾಗ ಅದನ್ನ ಏನಂತ ಕರಿತೀವಿ ನಾವು, ನಾನ್ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಅಂತ ಕರಿತೀವಿ. ಸೊ ದಿಸ್ ಇಸ್ ಅಬೌಟ್ ದಿ ಯೂನಿಫಾರ್ಮ್ ಅಂಡ್ ನಾನ್ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್. ಇಫ್ ಯು ವಾಂಟ್ ಐಲ್ ರಿಪೀಟ್ ಅಗೇನ್, ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಒನ್ ಇನ್ ವಿಚ್ ಇನ್ ಅ ರೀಜನ್ ದ ಎಲೆಕ್ಟ್ರಿಕ್ ಫೀಲ್ಡ್ ವಿಲ್ ಬಿ ಸೇಮ್ ಅಟ್ ಆಲ್ ದ ಪಾಯಿಂಟ್, ದಟ್ ಇಟ್ ಸೆಲ್ಫ್ ಇಸ್ ದ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್. ಸೊ ನಾನ್ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಅಂದ್ರೆ, ಇಫ್ ದ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಡಿಫ್ರೆಂಟ್ ಅಟ್ ಡಿಫ್ರೆಂಟ್ ಪಾಯಿಂಟ್ಸ್ ಇನ್ ದ ರೀಜನ್ ಐ ಹ್ಯಾವ್ ಕನ್ಸಿಡರ್ಡ್, ದೆನ್ ಇಟ್ ಇಸ್ ಸೆಟ್ ಟು ಬಿ ನಾನ್ ಯೂನಿಫಾರ್ಮ್. ನಾನ್ ಯೂನಿಫಾರ್ಮ್ ಅಂದ್ರೆ ಸೇಮ್ ಇಲ್ಲ ಅಂತ ಅರ್ಥ. ಸೊ ದಿಸ್ ಇಸ್ ಅಬೌಟ್
the uniform and non-uniform electric field concept. So next, ಇಲ್ಲಿ ಏನಿದೆ ಸ್ಟೇಟ್ ಸೂಪರ್ ಪೊಸಿಷನ್ ಪ್ರಿನ್ಸಿಪಲ್ ಆಫ್ ಎಲೆಕ್ಟ್ರಿಕ್ ಫೀಲ್ಡ್ಸ್ ಅಪ್ಲೈಡ್ ಟು ಫೈಂಡ್ ದ ಎಲೆಕ್ಟ್ರಿಕ್ ಫೀಲ್ಡ್ ಯೂತ್ ದ ಸಿಸ್ಟಮ್ ಆಫ್ ಎನ್ ಪಾಯಿಂಟ್ ಚಾರ್ಜಸ್. ಈ ಡಿರೈವೇಶನ್ ನಿಮಗೆ ನೆನಪಾಗ್ಬೋದು, ಹಿಂದಿನ ಡಿರೈವೇಶನ್ ಅಲ್ಲಿ ನಾನು ಸೂಪರ್ ಪೊಸಿಷನ್ ಪ್ರಿನ್ಸಿಪಲ್ ನ ಸ್ಟೇಟ್ ಮಾಡಿದೆ ಯಾವ್ದ್ರದ್ದು ಫೋರ್ಸಸ್ ಎಂದು. ಹೌದಲ್ವಾ, ನೆನಪಿದೆ ಅಂತ ಅನ್ಕೊಂತೀನಿ. ಕೂಲಂಬ್ಸ್ ಲಾ ಆಫ್ ಎಲೆಕ್ಟ್ರೋಸ್ಟಾಟಿಕ್ಸ್ ನ ಹೇಳ್ಕೊಡ್ಬೇಕಾದ್ರೆ ವಿ ಹ್ಯಾವ್ ಸ್ಟೇಟೆಡ್ ದ ಸೂಪರ್ ಪೊಸಿಷನ್ ಪ್ರಿನ್ಸಿಪಲ್ ಫಾರ್ ಫೋರ್ಸಸ್ ಅಂಡ್ ವಿ ಹ್ಯಾವ್ ಅಪ್ಲೈಡ್ ದಟ್ ಫೋರ್ಸಸ್ ಟು ದ ಎನ್ ಪಾಯಿಂಟ್ ಚಾರ್ಜಸ್, ಅಂದ್ರೆ ತುಂಬಾ ಚಾರ್ಜಸ್ ಇರೋ ಸಿಸ್ಟಮ್ ಗೆ ಅಪ್ಲೈ ಮಾಡ್ತೀವಿ. ಸರಿನಾ? ಸೊ ನೆಕ್ಸ್ಟ್ ಸ್ಟೇಟ್ಮೆಂಟ್, ದ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ಎ ಪಾಯಿಂಟ್ ಡ್ಯೂ ಟು ದ ನಂಬರ್ ಆಫ್ ಚಾರ್ಜಸ್ ಈಸ್ ದ ವೆಕ್ಟರ್ ಸಮ್ ಆಫ್ ಆಲ್ ದ ಎಲೆಕ್ಟ್ರಿಕ್ ಫೀಲ್ಡ್ಸ್ ಡ್ಯೂ ಟು ಆಲ್ ದ ಚಾರ್ಜಸ್. ಸೊ ಏನ್ ಹೇಳುತ್ತೆ ಇಲ್ಲಿ ಸ್ಟೇಟ್ಮೆಂಟ್ ಅಂದ್ರೆ, ದ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ಎ ಪಾಯಿಂಟ್, ಒಂದು ಪಾಯಿಂಟ್ ಅಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಎಲ್ಲಿಂದ ಬರ್ತಾ ಇದೆ, ನಂಬರ್ ಆಫ್ ಚಾರ್ಜಸ್ ಇಂದ ಬರ್ತಾ ಇದೆ. ಆ ಬರ್ತಾ ಇರೋ ಎಲೆಕ್ಟ್ರಿಕ್ ಫೀಲ್ಡ್ ನಂಬರ್ ಆಫ್ ಡಿಫ್ರೆಂಟ್ ಡಿಫ್ರೆಂಟ್ ಚಾರ್ಜಸ್ ಇಂದ ಬರ್ತಾ ಇದೆ, ಅದನ್ನ ಯಾವ್ದಕ್ಕೆ ಈಕ್ವಲ್ ಆಗಿರುತ್ತೆ ಅಂದ್ರೆ ವೆಕ್ಟರ್ ಸಮ್ ಆಫ್ ದಿ ಆಲ್ ಎಲೆಕ್ಟ್ರಿಕ್ ಫೀಲ್ಡ್. ಸಿಂಪಲ್ ಆಗಿ ಹೇಳ್ತೀನಿ, ನನಗೆ ಬರುವಂತಹ ರಿಸಲ್ಟೆಂಟ್ ಎಲೆಕ್ಟ್ರಿಕ್ ಫೀಲ್ಡ್, ಟೋಟಲ್ ಎಲೆಕ್ಟ್ರಿಕ್ ಫೀಲ್ಡ್ ಯಾವ್ದಕ್ಕೆ ಈಕ್ವಲ್ ಆಗಿರುತ್ತೆ ಅಂದ್ರೆ ಸಿಸ್ಟಮ್ ಅಲ್ಲಿ ನಾನು ಕನ್ಸಿಡರ್ ಮಾಡಿರೋ ಎಲ್ಲಾ ಚಾರ್ಜಸ್ ಇಂದು ಎಲೆಕ್ಟ್ರಿಕ್ ಫೀಲ್ಡ್ ನ ಸಮ್ ಮಾಡಿದ್ರೆ ಅದು ಟೋಟಲ್ ಎಲೆಕ್ಟ್ರಿಕ್ ಫೀಲ್ಡ್ ಆಗಿರುತ್ತೆ ಅಥವಾ ರಿಸಲ್ಟೆಂಟ್ ಎಲೆಕ್ಟ್ರಿಕ್ ಫೀಲ್ಡ್ ಆಗಿರುತ್ತೆ ಅಂತ ಹೇಳ್ತಾ ಇದಾರೆ. ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ಬೇಡ, ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ದ ಎಲೆಕ್ಟ್ರಿಕ್ ಫೀಲ್ಡ್ ಏನಾಗಿರುತ್ತೆ, ಅಟ್ ಎ ಪಾಯಿಂಟ್ ಐ ಹ್ಯಾವ್ ಕನ್ಸಿಡರ್ಡ್ ದ ಎಲೆಕ್ಟ್ರಿಕ್ ಫೀಲ್ಡ್ ಡ್ಯೂ ಟು ದ ನಂಬರ್ ಆಫ್ ಚಾರ್ಜಸ್. ಇಲ್ಲಿ ತುಂಬಾ ನಂಬರ್ ಆಫ್ ಚಾರ್ಜಸ್ ಇದೆ ಡಯಾಗ್ರಾಮ್ ಅಲ್ಲಿ ನೋಡಿ. ಸೊ ಅದರಲ್ಲಿ ಆತರ ಇದ್ದಾಗ ನನಗೆ ಟೋಟಲ್ ಎಲೆಕ್ಟ್ರಿಕ್ ಫೀಲ್ಡ್ ಯಾವ್ದಕ್ಕೆ ಈಕ್ವಲ್ ಆಗಿರುತ್ತೆ, ಇಟ್ ವಿಲ್ ಬಿ ಈಕ್ವಲ್ ಟು ದ ನಂಬರ್ ಆಫ್ ಚಾರ್ಜಸ್, ವೆಕ್ಟರ್ ಆಫ್ ಇಟ್ ಈಸ್ ಈಕ್ವಲ್ ಟು ದ ನಂಬರ್ ಆಫ್ ಚಾರ್ಜಸ್ ಪ್ರೆಸೆಂಟ್ ಇನ್ ದ ಫೀಲ್ಡ್. ಓಕೆ, ಈಗ ಇದನ್ನ ಅಪ್ಲೈ ಮಾಡೋಣ. ಅಪ್ಲಿಕೇಶನ್ ಆಫ್ ದಿ ಪ್ರಿನ್ಸಿಪಲ್ ಡಯಾಗ್ರಾಮ್ ನೋಡಿ, ಇಲ್ಲಿ ಎಷ್ಟು ಚಾರ್ಜಸ್ ಇದೆ, ಕ್ಯೂ ಒನ್ ಕ್ಯೂ ಟು ಚಾರ್ಜ್ ನ ನಾನು ಕನ್ಸಿಡರ್ ಮಾಡಿದ್ದೀನಿ, ಕ್ಯೂ ತ್ರೀ ಕ್ಯೂ ಫೋರ್ ಆತರ ನಮಗೆ ಬೇಕಾದಷ್ಟು ಕನ್ಸಿಡರ್ ಮಾಡಬಹುದು. ಇಲ್ಲಿ ರಿಸಲ್ಟೆಂಟ್ ಎಲೆಕ್ಟ್ರಿಕ್ ಇದು ಬರೀ ಈ ವೆಕ್ಟರ್ ಅಂದ್ರೆ ಅದು ರಿಸಲ್ಟೆಂಟ್ ಎಲೆಕ್ಟ್ರಿಕ್ ಫೀಲ್ಡ್ ಎರಡು ಚಾರ್ಜ್ ಇಂದ ಬರ್ತಿರೋದು ಅಂತ. ಸೊ ಕ್ಯೂ ಒನ್ ಇಂದ ಇ ಒನ್ ಫೀಲ್ಡ್ ಬರ್ತಾ ಇದೆ, ಎಲೆಕ್ಟ್ರಿಕ್ ಫೀಲ್ಡ್ ಜನರೇಟ್ ಆಗಿದೆ, ಚಾರ್ಜ್ ಇಟ್ಟಾಗ ಅಲ್ಲಿ ಫೀಲ್ಡ್ ಇದೆ ಅಂತ. ಸೊ ಕ್ಯೂ ಟು ಇಂದ ಇ ಟು ಫೀಲ್ಡ್ ಇದೆ. ಇಲ್ಲಿ ಇ ಒನ್ ಪ್ಲಸ್ ಇ ಟು ಮಾಡಿದ್ರೆ ಸಮ್ ಎಲೆಕ್ಟ್ರಿಕ್ ಫೀಲ್ಡ್ ನ ಸಮ್ ಮಾಡಿದ್ರೆ ನಂಗೆ ರಿಸಲ್ಟೆಂಟ್ ಬರುತ್ತೆ. ಸೊ ಬೇರೆ ಚಾರ್ಜಸ್ ಇಂದ ಬರ್ತಿರೋ ಎಲೆಕ್ಟ್ರಿಕ್ ಫೀಲ್ಡ್ ನ ಸಮ್ ಮಾಡಿದ್ರೆ ಟೋಟಲ್ ಎಲೆಕ್ಟ್ರಿಕ್ ಫೀಲ್ಡ್ ನನಗೆ ಸಿಗುತ್ತೆ ರಿಸಲ್ಟೆಂಟ್ ಆಗಿ. ಸೊ ಇದನ್ನ ನಾನು ಪಾಯಿಂಟ್ ಚಾರ್ಜ್ ಇಟ್ಟಿರೋ ಒಂದು ಸ್ಪೇಸ್ ಅಂತ ಕನ್ಸಿಡರ್ ಮಾಡ್ತಾ ಇದ್ದೀನಿ. ಸೊ ದಿಸ್ ಇಸ್ ಪಾಯಿಂಟ್ ಪಿ, ವೇರ್ ಇಸ್ ದ ಮೈ ಕನ್ಸಿಡರೇಷನ್ ಪಾಯಿಂಟ್, ಅಟ್ ಎ ಪಾಯಿಂಟ್, ದಟ್ಸ್ ವಾಟ್ ಐ ಆಮ್ ಸೇಯಿಂಗ್, ಅಟ್ ಎ ಪಾಯಿಂಟ್. ಸೊ ನೆಕ್ಸ್ಟ್ ಎಕ್ಸ್ಪ್ರೆಷನ್ ಹೋಗೋಣ. ಸೊ ನಾನು ಇಲ್ಲಿ ಡಯಾಗ್ರಾಮ್ ಅಲ್ಲಿ ಏನಂತ ತಗೊಂಡಿದ್ದೀನಿ, ಕ್ಯೂ ಒನ್ ಕ್ಯೂ ಟು, ಲೆಟ್ ಕ್ಯೂ ಒನ್ ಕ್ಯೂ ಟು ಕ್ಯೂ ತ್ರೀ ಸೋ ಆನ್ ಕ್ಯೂ ಎನ್ ಬಿ ದ ಪಾಯಿಂಟ್ ಚಾರ್ಜಸ್ ಅಟ್ ಡಿಸ್ಟೆನ್ಸಸ್ ಆರ್ ಒನ್ ಆರ್ ಟು ಅಂಡ್ ಆರ್ ತ್ರೀ ಅಪ್ ಸೋ ಆನ್ ಆರ್ ಆರ್ ಎನ್, ಬಿಕಾಸ್ ಐ ಆಮ್ ಕನ್ಸಿಡರಿಂಗ್ ಸಿಸ್ಟಮ್ ಆಫ್ ಎನ್ ಪಾಯಿಂಟ್ ಚಾರ್ಜಸ್ ಅಂತ ಆಲ್ರೆಡಿ ಮೆನ್ಷನ್ ಮಾಡಿರೋದ್ರಿಂದ. ಸೊ ಕ್ಯೂ ಒನ್ ಕ್ಯೂ ಟು ಕ್ಯೂ ತ್ರೀ ಅಂಡ್ ಸೋ ಆನ್ ಅಪ್ ಟು ಕ್ಯೂ ಎನ್ ಬಿ ದ ಪಾಯಿಂಟ್ ಚಾರ್ಜಸ್ ಅಟ್ ಡಿಸ್ಟೆನ್ಸಸ್ ಆರ್ ಒನ್ ಆರ್ ಟು ಆರ್ ತ್ರೀ ರೆಸ್ಪೆಕ್ಟಿವ್ಲಿ ಫ್ರಮ್ ಎ ಪಾಯಿಂಟ್ ಪಿ. ಪಾಯಿಂಟ್ ಪಿ ಇಂದನೇ ಸ್ಟಾರ್ಟ್ ಆಗ್ತಾ ಇರೋದು. ಇಲ್ಲಿ ಕ್ಯೂ ಒನ್ ಕ್ಯೂ ಟು ಕ್ಯೂ ತ್ರೀ ಚಾರ್ಜಸ್, ಆರ್ ಒನ್ ಆರ್ ಟು ಆರ್ ತ್ರೀ ಡಿಸ್ಟೆನ್ಸಸ್, ಸೇಮ್ ಫೋರ್ಸ್ ಇಗ್ ಮಾಡಿರೋದ್ನ ಇಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಗೆ ಮಾಡ್ತಾ ಇದೀವಿ. ಸೊ ನಿಮ್ಗೆ ನಾನು ಫಸ್ಟ್ ಏನ್ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಹೊರಟಿದ್ದೀನಿ, ಇಲ್ಲಿ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ಪಾಯಿಂಟ್ ಪಿ ಡ್ಯೂ ಟು ದ ಚಾರ್ಜ್ ಕ್ಯೂ ಒನ್. ಚಾರ್ಜ್ ಕ್ಯೂ ಒನ್ ಇಂದ ನನಗೆ ಪಾಯಿಂಟ್ ಪಿ ಹತ್ರ ಎಷ್ಟು ಎಲೆಕ್ಟ್ರಿಕ್ ಫೀಲ್ಡ್ ಬರ್ತಾ ಇದೆ, ಯಾವ್ದ್ರಿಂದ ಕ್ಯೂ ಒನ್ ಚಾರ್ಜ್ ಇಂದ ಪಾಯಿಂಟ್ ಪಿ ಹತ್ರ ಎಷ್ಟು ಎಲೆಕ್ಟ್ರಿಕ್ ಫೀಲ್ಡ್ ಬರ್ತಾ ಇದೆ ನನಗೆ. ಸೊ ಮತ್ತೆ ಕೂಲಂಬ್ಸ್ ಲಾ ಫಾರ್ಮ್ ಅಲ್ಲೇ ಬರೀತೀವಿ, ಇ ಒನ್ ಇಸ್ ಈಕ್ವಲ್ಸ್ ಟು ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಕ್ಯೂ ಒನ್ ಡಿವೈಡ್ ಬೈ ಆರ್ ಒನ್ ಸ್ಕ್ವೇರ್ ಆರ್ ಒನ್ ಕ್ಯಾಪ್. ಕ್ಯಾಪ್ ಇಸ್ ದ ಯೂನಿಟ್ ವೆಕ್ಟರ್. ಸೊ ನಾನ್ ಕ್ಯಾಲ್ಕುಲೇಟ್ ಮಾಡಿದ್ ಇವಾಗ ಏನು, ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ದಿ ಪಾಯಿಂಟ್ ಪಿ ಯಾವ್ದ್ರಿಂದ ಬರ್ತಿರೋದು, ಚಾರ್ಜ್ ಕ್ಯೂ ಒನ್ ಇಂದ ಎಷ್ಟು ಬರ್ತಿದೆ ಅಂತ ನೋಡ್ತಾ ಇದೀವಿ. ಸೊ ಸೇಮ್ ಹಾಗೆ ನೆಕ್ಸ್ಟ್ ಏನ್ ಮಾಡ್ತೀವಿ, ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ದಿ ಪಾಯಿಂಟ್ ಪಿ ಡ್ಯೂ ಟು ದ ಚಾರ್ಜ್ ಕ್ಯೂ ಟು ಕ್ಯಾಲ್ಕುಲೇಟ್ ಮಾಡ್ತೀವಿ. ಕ್ಯೂ ಟು ಇಂದ ಪಾಯಿಂಟ್ ಪಿ ಹತ್ರ ಎಷ್ಟು ಎಲೆಕ್ಟ್ರಿಕ್ ಫೀಲ್ಡ್ ಇನ್ಫ್ಲುಯೆನ್ಸ್ ಆಗ್ತಾ ಇದೆ ಅಂತ ಅದನ್ನ ಬರೆದ್ರೆ, ಇ ಟು ಇಸ್ ಈಕ್ವಲ್ಸ್ ಟು ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಕ್ಯೂ ಟು ಬೈ ಆರ್ ಟು ಸ್ಕ್ವೇರ್. ಕೂಲಂಬ್ಸ್ ಲಾ ಬೇಸಿಸ್ ಮೇಲೆ ಬರೆಯೋದು, ಆರ್ ಟು ಕ್ಯಾಪ್ ಆಗುತ್ತೆ. ಸೊ ಅದೇ ರೀತಿ ನಾನು ಕ್ಯೂ ತ್ರೀ ಚಾರ್ಜ್ ಗೆ ಕ್ಯೂ ಫೋರ್ ಚಾರ್ಜ್ ಗೆ ಬಿಕಾಸ್ ಐ ಹ್ಯಾವ್ ಕನ್ಸಿಡರ್ಡ್ ಎನ್ ಪಾಯಿಂಟ್ ಚಾರ್ಜಸ್ ಸೋ ಆನ್ ಅಂತ ಬರಿಬಹುದು ಅದನ್ನ, ಯಾಕಂದ್ರೆ ಲಾಸ್ಟ್ ಸ್ಟೆಪ್ಗೆ ಹೋಗೋದನ್ನೆಲ್ಲ ಬರಿತಾ ಕೂರಕ್ ಆಗಲ್ಲ. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಅಟ್ ಪಿ ಡ್ಯೂ ಟು ದ ಚಾರ್ಜ್ ಕ್ಯೂ ಎನ್, ಕ್ಯೂ ಎನ್ ನನಗೆ ಗೊತ್ತಿಲ್ಲ ಯಾವ್ದು ಎಂಡ್ ಪಾಯಿಂಟ್ ಗೊತ್ತಿಲ್ಲ, ಸೊ ಎನ್ ಅಂತ ನಾನು ಅದನ್ನ ಇಂಡಿಕೇಟ್ ಮಾಡ್ತಾ ಇದೀನಿ. ಅದನ್ನ ಏನಂತ ಬರಿಬಹುದು, ಇ ಎನ್ ಇಸ್ ಈಕ್ವಲ್ಸ್ ಟು ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಕ್ಯೂ ಎನ್ ಡಿವೈಡೆಡ್ ಬೈ ಆರ್ ಎನ್ ಸ್ಕ್ವೇರ್ ಆರ್ ಎನ್ ಕ್ಯಾಪ್. ಸೊ ನಾನು ಏನ್ ಹೇಳಿದೆ, ಸೂಪರ್ ಪೊಸಿಷನ್ ಪ್ರಿನ್ಸಿಪಲ್ ಪ್ರಕಾರ
ಅದನ್ನ ವೆಕ್ಟರ್ ಸಮ್ ಮಾಡಿದ್ರೆ ನಂಗೆ ರಿಸಲ್ಟೆಂಟ್ ಎಲೆಕ್ಟ್ರಿಕ್ ಫೀಲ್ಡ್ ಗೆ ಈಕ್ವಲ್ ಆಗಿರುತ್ತೆ. ಸೊ ನಾನೀಗ ನೆಕ್ಸ್ಟ್ ಸೂಪರ್ ಪೊಸಿಷನ್ ಪ್ರಿನ್ಸಿಪಲ್ ನ ಅಪ್ಲೈ ಮಾಡ್ತಾ ಇದ್ದೀನಿ. ಇಲ್ಲಿ ದ ರಿಸಲ್ಟೆಂಟ್ ಎಲೆಕ್ಟ್ರಿಕ್ ಫೀಲ್ಡ್ ಏನಾಗುತ್ತೆ, ಇ ಇಸ್ ಈಕ್ವಲ್ಸ್ ಟು ಇ ಒನ್ ಪ್ಲಸ್ ಇ ಟು ಪ್ಲಸ್ ಇ ತ್ರೀ ಸಮ್ ಮಾಡ್ತಾ ಇದ್ದೀನಿ, ಪ್ಲಸ್ ಇ ಎನ್ ಎನ್ ಪಾಯಿಂಟ್ ಚಾರ್ಜಸ್ ಸೊ ಆನ್. ಸೊ ನಾನು ಕ್ಯಾಲ್ಕುಲೇಟ್ ಮಾಡ್ಕೊಂಡಿರೋದು ಎಲ್ಲದನ್ನು ನೀವು ಸಬ್ಸ್ಟಿಟ್ಯೂಟ್ ಮಾಡ್ತೀರಾ ಇಲ್ಲಿ. ಸೊ ನಾನು ಹೈಲೈಟ್ ಮಾಡ್ತಿದ್ದೀನಿ ನೋಡಿ, ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಕ್ಯೂ ಒನ್ ಬೈ ಆರ್ ಒನ್ ಸ್ಕ್ವೇರ್ ಆರ್ ಒನ್ ಕ್ಯಾಪ್ ಪ್ಲಸ್ ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಕ್ಯೂ ಟು ಬೈ ಆರ್ ಟೂ ಸ್ಕ್ವೇರ್ ಆರ್ ಟೂ ಕ್ಯಾಪ್ ಪ್ಲಸ್ ಸೋ ಆನ್ ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಕ್ಯೂ ಎನ್ ಡಿವೈಡ್ ಬೈ ಆರ್ ಎನ್ ಸ್ಕ್ವೇರ್ ಆರ್ ಎನ್ ಕ್ಯಾಪ್. ಸೊ ನಾನು ಇದನ್ನ ಉದ್ದ ಬರೆಯಕ್ಕಿಂತ ಎಕ್ಸ್ಪ್ರೆಷನ್ ಅನ್ನ ನಾನು ಸಮ್ ಆಗಿರೋದ್ರಿಂದ ಸಮೇಶನ್ ಬರಿಬೋದು ಇಲ್ಲಿ. ಸೊ ಇ ಇಸ್ ಈಕ್ವಲ್ಸ್ ಟು ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಒನ್ ಓವರ್ ಫೋರ್ ಪೈ ಎಪ್ಸಿಲಾನ್ ನಾಟ್ ಸಮೇಶನ್ ಐ ವ್ಯಾಲ್ಯೂ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಒನ್ ಇಂದ ಎನ್ ತನಕ, ಕ್ಯೂ ಒನ್ ಕ್ಯೂ ಟು ಅಪ್ ಟು ಕ್ಯೂ ಎನ್ ಅಲ್ವಾ. ಸೊ ಎನ್ ತನಕ ಡಿಫರ್ ಆಗುತ್ತೆ. ಕ್ಯೂ ವ್ಯಾಲ್ಯೂ ಕೂಡ ಆರ್ ವ್ಯಾಲ್ಯೂ ಕೂಡ ಒನ್ ಇಂದ ಸ್ಟಾರ್ಟ್ ಆಗುತ್ತೆ, ಎನ್ ಗೆ ಎಂಡ್ ಆಗುತ್ತೆ. ಐ ಇಸ್ ಈಕ್ವಲ್ಸ್ ಟು ಒನ್ ಟೂ ತ್ರೀ ಸೊ ಆನ್ ಎನ್ ಅಂತ. ಸೊ ಅದಕ್ಕೆ ಇಲ್ಲಿ ಒನ್ ಟೂ ತ್ರೀ ಬರೆಯೋ ಬದಲು ಕ್ಯೂ ಐ ಅಂತ ಬರ್ತಿದ್ದೀನಿ. ಇಲ್ಲೂ ಕೂಡ ಆರ್ ಒನ್ ಬರೆಯೋ ಬದಲು ಆರ್ ಐ ಸ್ಕ್ವೇರ್ ಅಂತ ಆಗಿದೆ. ಸೊ ಆರ್ ಐ ಕ್ಯಾಪ್ ಜನರಲ್ ಫಾರ್ಮ್ ಅಲ್ಲಿ ಬರ್ತಿದ್ದೀವಿ. ಸೊ ಇಲ್ಲಿ ಆರ್ ಒನ್ ಆರ್ ಟು ಆರ್ ತ್ರೀ ಅಂದ್ರೆ ಆರ್ ಎನ್ ಅಂದ್ರೆ ಯೂನಿಟ್ ವೆಕ್ಟರ್ಸ್, ಕ್ಯಾಪ್ ಅಂತ ಆದ್ರೆ ಯೂನಿಟ್ ವೆಕ್ಟರ್ಸ್ ಬಿಕಾಸ್ ಇಟ್ ಹ್ಯಾಸ್ ಸಿಂಗಲ್ ಮ್ಯಾಗ್ನಿಟ್ಯೂಡ್. ಸೊ ನಾವು ಇಲ್ಲಿ ಡಿಸ್ಕಸ್ ಮಾಡಿರೋದು ಇವತ್ತು ಏನ್ ಡಿಸ್ಕಸ್ ಮಾಡಿದ್ವಿ ನಾವು, ಎಲೆಕ್ಟ್ರಿಕ್ ಫೀಲ್ಡ್ ಅಂದ್ರೆ ಏನು ಅಂತ ಡಿಸ್ಕಸ್ ಮಾಡಿದ್ವಿ, ಲೇಟರ್ ಆನ್ ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್ ಅಂದ್ರೆ ಡಿಸ್ಕಸ್ ಮಾಡಿದ್ವಿ, ನೆಕ್ಸ್ಟ್ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಅಂದ್ರೆ ಏನು ಅಂತ ಡಿಸ್ಕಸ್ ಮಾಡಿದ್ವಿ, ನಾನ್ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಅಂದ್ರೆ ಏನು ಅಂತ ಡಿಸ್ಕಸ್ ಮಾಡಿದ್ವಿ. ಸೊ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಅಂದ್ರೆ ಇನ್ ಎ ರೀಜನ್ ವಿಚ್ ಯು ಹ್ಯಾವ್ ಕನ್ಸಿಡರ್ಡ್ ದ ಎಲೆಕ್ಟ್ರಿಕ್ ಫೀಲ್ಡ್ ವಿಲ್ ಬಿ ಸೇಮ್ ಅಟ್ ಆಲ್ ದ ಪಾಯಿಂಟ್ಸ್ ಮೀನ್ಸ್ ಇಟ್ ಇಸ್ ಕಾಲ್ಡ್ ಆಸ್ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್. ನಾನ್ ಯೂನಿಫಾರ್ಮ್ ಎಲೆಕ್ಟ್ರಿಕ್ ಫೀಲ್ಡ್ ಅಂದ್ರೆ ಇಫ್ ಇನ್ ಅ ರೀಜನ್ ಐ ಹ್ಯಾವ್ ಕನ್ಸಿಡರ್ಡ್ ದ ಎಲೆಕ್ಟ್ರಿಕ್ ಫೀಲ್ಡ್ ಇಸ್ ಡಿಫ್ರೆಂಟ್ ಅಟ್ ಡಿಫ್ರೆಂಟ್ ಪಾಯಿಂಟ್ಸ್ ದೆನ್ ಇಟ್ ಇಸ್ ಕಾಲ್ಡ್ ಆಸ್ ನಾನ್ ಎಲೆಕ್ಟ್ರಿಕ್ ಫೀಲ್ಡ್ ಅಂತ ಹೇಳ್ತಾರೆ. ಸೊ ಅದನ್ನ ನಾವು ಒಂದು ಡಿರೈವೇಶನ್ ಗೆ ಸೂಪರ್ ಪೊಸಿಷನ್ ಪ್ರಿನ್ಸಿಪಲ್ ಯೂಸ್ ಮಾಡಿಕೊಂಡು ನಾವು ಡಿರೈವೇಶನ್ ಅನ್ನ ಮಾಡಿದೀವಿ. ಎಲೆಕ್ಟ್ರಿಕ್ ಫೀಲ್ಡ್ ಗೆ ಈಕ್ವೇಶನ್ ತೆಗೆದ್ವಿ ಯಾವುದಕ್ಕೆ, ಫಾರ್ ಎನ್ ಪಾಯಿಂಟ್ ಚಾರ್ಜಸ್. ಸೊ ಐ ಥಿಂಕ್ ದಿಸ್ ಡಿರೈವೇಶನ್ ಇಸ್ ಅಂಡರ್ಸ್ಟುಡ್ ಬೈ ಎವ್ರಿ ಒನ್ ಡಿಯರ್ ಸ್ಟೂಡೆಂಟ್ಸ್. ಸೊ ನೆಕ್ಸ್ಟ್ ಲೆಟ್ ಅಸ್ ಮೂವ್ ಟು ದಿ ಕಾನ್ಸೆಪ್ಟ್ ಡೈಪೋಲ್. ಡೈ ಅಂದ್ರೆ ಟೂ ಅಂತ ಅರ್ಥ, ಡೈ ಅಂದ್ರೆ ಎರಡು ಟೂ. ಸೊ ಏನು ಹಾಗಿದ್ರೆ ವಾಟ್ ಇಸ್ ಅನ್ ಎಲೆಕ್ಟ್ರಿಕ್ ಡೈಪೋಲ್? ಇಟ್ ಈಸ್ ಎ ಪೇರ್ ಆಫ್ ಈಕ್ವಲ್ ಅಂಡ್ ಅಪೋಸಿಟ್ ಚಾರ್ಜಸ್ ಸಪರೇಟೆಡ್ ಬೈ ಸ್ಮಾಲ್ ಡಿಸ್ಟೆನ್ಸ್. ಎರಡು ಚಾರ್ಜಸ್ ಇರುತ್ತೆ, ಒಂದಕ್ಕೊಂದು ಅಪೋಸಿಟ್ ಆಗಿರುತ್ತೆ. ಸೊ ಒಂದು ಸ್ಮಾಲ್ ಡಿಸ್ಟೆನ್ಸ್ ಇಂದ ಸಪರೇಟ್ ಆಗಿರುತ್ತೆ. ಎಕ್ಸಾಂಪಲ್ಸ್ ಮಾಲಿಕ್ಯೂಲ್ಸ್ ಆಫ್ ವಾಟರ್ ಹೇಳ್ಬೋದು, ಅಮೋನಿಯಾ, ಎನ್ ಎಚ್ ತ್ರೀ, ಎನ್ ಎಚ್ ಫೋರ್, ಆತರ ಹೆಚ್ ಸಿ ಎಲ್, ಕಾರ್ಬನ್ ಮೊನಾಕ್ಸೈಡ್, ಸಿಒ, ಅದೆಲ್ಲ ಎಕ್ಸಾಂಪಲ್ಸ್ ಕೊಡ್ಬೋದು. ಸೊ ಎಲೆಕ್ಟ್ರಿಕ್ ಡೈಪೋಲ್ ಅಂದ್ರೆ, ಸೊ ಈ ಡಯಾಗ್ರಾಮ್ ಅಲ್ಲಿ ನೋಡ್ಕೊಳ್ಳಿ, ಇಟ್ ಈಸ್ ಟೂ ಚಾರ್ಜಸ್ ಈಕ್ವಲ್ ಅಂಡ್ ಮೈನಸ್ ಕ್ಯೂ ಪ್ಲಸ್ ಕ್ಯೂ, ಈಕ್ವಲ್ ಅಂಡ್ ಅಪೋಸಿಟ್ ಚಾರ್ಜಸ್ ಅಂತ ಹೇಳ್ತಿದ್ದಾರೆ. ಚಾರ್ಜಸ್ ಆರ್ ಈಕ್ವಲ್ ಬಟ್ ದೇ ಆರ್ ಅಪೋಸಿಟ್ ಇನ್ ದೇ ಆರ್ ಸೇಮ್ ಬಟ್ ಅಪೋಸಿಟ್ ಇನ್ ದ ಚಾರ್ಜ್, ಈಕ್ವಲ್ ಅಂಡ್ ಅಪೋಸಿಟ್. ಸೊ ದೇ ಆರ್ ಸಪರೇಟೆಡ್ ಬೈ ದ ಸ್ಮಾಲ್ ಡಿಸ್ಟೆನ್ಸ್. ಆ ತರದನ್ನ ಏನಂತ ಕರೀತಾರೆ, ಎಲೆಕ್ಟ್ರಿಕ್ ಡೈಪೋಲ್. ಇಟ್ ಈಸ್ ಅ ಪೇರ್ ಆಫ್ ಈಕ್ವಲ್ ಅಂಡ್ ಅಪೋಸಿಟ್ ಚಾರ್ಜಸ್ ಸಪರೇಟೆಡ್ ಬೈ ದಿ ಸ್ಮಾಲ್ ಡಿಸ್ಟೆನ್ಸ್. ಹಾಗಿದ್ರೆ ಡೈಪೋಲ್ ಅಂದ್ರೆ ಏನಂತ ಗೊತ್ತಾಯ್ತು. ಎಲೆಕ್ಟ್ರಿಕ್ ಡೈಪೋಲ್ ಇಸ್ ಅನ್ ಎಲೆಕ್ಟ್ರಿಕ್ ಡೈಪೋಲ್ ಮೊಮೆಂಟ್ ಅಂತ ಅಂದ್ರೆ, ಇಟ್ ಇಸ್ ದ ಪ್ರಾಡಕ್ಟ್ ಆಫ್ ಮ್ಯಾಗ್ನಿಟ್ಯೂಡ್ ಆಫ್ ಐದರ್ ಆಫ್ ದಿ ಚಾರ್ಜ್. ಐದರ್ ಆಫ್ ದಿ ಚಾರ್ಜ್ ಅಂದ್ರೆ ಯಾವ್ದಾದ್ರು ಮೈನಸ್ ಕ್ಯೂದಾದ್ರೂ ಆಗ್ಲಿ ಅಥವಾ ಪ್ಲಸ್ ಕ್ಯೂದಾದ್ರೂ ಆಗ್ಲಿ, ಯಾವ್ದಾದ್ರು ಒಂದು ಚಾರ್ಜ್ ಇಂದು ಮ್ಯಾಗ್ನಿಟ್ಯೂಡ್ ತಗೋತೀವಿ. ಪ್ರಾಡಕ್ಟ್ ಆಫ್ ಮ್ಯಾಗ್ನಿಟ್ಯೂಡ್, ಮ್ಯಾಗ್ನಿಟ್ಯೂಡ್ ಇಸ್ ನಥಿಂಗ್ ಬಟ್ ದಿ ವ್ಯಾಲ್ಯೂ, ಅದ್ರದ್ದು ಪ್ರಾಡಕ್ಟ್ ತಗೋತೀವಿ ನಾವು ಯಾವ್ದ್ರದ್ದು, ಯಾವ್ದಾದ್ರು ಒಂದು ಚಾರ್ಜ್ ಇಂದು. ಇಫ್ ಇಟ್ ಈಸ್ ದ ಪ್ರಾಡಕ್ಟ್ ಆಫ್ ಮ್ಯಾಗ್ನಿಟ್ಯೂಡ್ ಆಫ್ ಐದರ್ ಆಫ್ ದಿ ಚಾರ್ಜ್ ಆಫ್ ದಿ ಡೈಪೋಲ್, ಯಾವ್ದಾದ್ರು ಒಂದು ಚಾರ್ಜ್ ಇಂದು, ಐದರ್ ಆಫ್ ಅಂದ್ರೆ ಮೈನಸ್ ಕ್ಯೂ ಆಗಿರ್ಬೋದು ಅಥವಾ ಪ್ಲಸ್ ಕ್ಯೂ ಆಗಿರ್ಬೋದು, ಅಂಡ್ ದ ಡಿಸ್ಟೆನ್ಸ್ ಬಿಟ್ವೀನ್ ದ ಟೂ ಚಾರ್ಜಸ್. ಡಿಸ್ಟೆನ್ಸ್ ಬಿಟ್ವೀನ್ ದ ಟೂ ಚಾರ್ಜಸ್ ಆಫ್ ದಿ ಡೈಪೋಲ್, ಆ ಎರಡೂನ ಯಾವ್ದಾದ್ರು ಒಂದು ಚಾರ್ಜ್ ಇಂದು ಮ್ಯಾಗ್ನಿಟ್ಯೂಡ್, ಪ್ರಾಡಕ್ಟ್ ಆಫ್ ಮ್ಯಾಗ್ನಿಟ್ಯೂಡ್ ತಗೊಂಡು ಅವೆರಡರು ಮಧ್ಯ ಇರೋ ಡಿಸ್ಟೆನ್ಸ್ ನ ಮಲ್ಟಿಪ್ಲೈ ಮಾಡಿದ್ರೆ ನನಗೆ ಏನ್ ಸಿಗುತ್ತೆ? ಡೈಪೋಲ್ ಸಿಗುತ್ತೆ, ಎಲೆಕ್ಟ್ರಿಕ್ ಡೈಪೋಲ್ ಮೊಮೆಂಟ್ ಸಿಗುತ್ತೆ, ಎಲೆಕ್ಟ್ರಿಕ್ ಡೈಪೋಲ್ ಮೊಮೆಂಟ್ ಸಿಗುತ್ತೆ. ಪಿ ಇಸ್ ಈಕ್ವಲ್ಸ್ ಟು ಏನಂತ ಬರೀಬಹುದು, ಕ್ಯೂ ಇಂಟು ಟೂ ಎ. ಸೊ ದಿಸ್ ಇಸ್ ದ ಡೈಪೋಲ್ ಮೊಮೆಂಟ್. ಇಟ್ ಇಸ್ ಇಂಪಾರ್ಟೆಂಟ್. ಡೈಪೋಲ್ ಮೊಮೆಂಟ್ ಅಂದ್ರೆ ಏನು? ಇಟ್ ಇಸ್ ದ ಪ್ರಾಡಕ್ಟ್ ಆಫ್ ಮ್ಯಾಗ್ನಿಟ್ಯೂಡ್ ಆಫ್ ಐದರ್ ಆಫ್ ದಿ ಚಾರ್ಜ್ ಆಫ್ ದಿ ಡೈಪೋಲ್. ಯಾವ್ದಾದ್ರು ಒಂದು ಚಾರ್ಜ್ ಇಂದು ಪ್ರಾಡಕ್ಟ್ ಆಫ್ ಮ್ಯಾಗ್ನಿಟ್ಯೂಡ್ ನ ತಗೋತೀನಿ, ಆಮೇಲೆ ಅವೆರಡರ ಮಧ್ಯೆ ಇರೋ ಡಿಸ್ಟೆನ್ಸ್ ನ, ಡಿಸ್ಟೆನ್ಸ್ ತಗೋಬೇಕಾದ ಎರಡು ಮಧ್ಯದ್ದೇ ತಗೋಬೇಕಲ್ವಾ. ಸೊ ಡಿಸ್ಟೆನ್ಸ್ ಬಿಟ್ವೀನ್ ದಿ ಟೂ ಚಾರ್ಜಸ್ ಅಂಡ್ ದ ಪ್ರಾಡಕ್ಟ್ ಆಫ್ ಮ್ಯಾಗ್ನಿಟ್ಯೂಡ್ ಆಫ್ ಐದರ್ ಆಫ್ ದಿ ಚಾರ್ಜ್ ನ ಮಲ್ಟಿಪ್ಲೈ ಮಾಡಿದ್ರೆ ನನಗೆ ಏನ್ ಸಿಗುತ್ತೆ? ಎಲೆಕ್ಟ್ರಿಕ್ ಡೈಪೋಲ್ ಮೊಮೆಂಟ್ ಸಿಗುತ್ತೆ, ವೇರ್ ಕ್ಯೂ ಇಸ್ ದ ಮ್ಯಾಗ್ನಿಟ್ಯೂಡ್ ಆಫ್ ಐದರ್ ಆಫ್ ದಿ ಚಾರ್ಜ್. ಸೊ ಟೂ ಎ ಇಸ್ ದ ಡಿಸ್ಟೆನ್ಸ್ ಬಿಟ್ವೀನ್ ದ ಚಾರ್ಜಸ್. ಟೂ ಎ ಇಸ್ ದ ಡಿಸ್ಟೆನ್ಸ್ ಬಿಟ್ವೀನ್ ದ ಚಾರ್ಜಸ್. ಈ ಡೈಪೋಲ್ ಮೊಮೆಂಟ್ ನ ವೆಕ್ಟರ್ ಫಾರ್ಮ್ ಅಲ್ಲಿ ಬರಿಬೇಕಾದ್ರೆ ಎಲ್ಲದಕ್ಕೂ ನಾವು ವೆಕ್ಟರ್ ಫಾರ್ಮ್ ಅಲ್ಲಿ ಯಾರು ಮಾರ್ಕ್ ಹಾಕ್ತೀವಿ ಮೇಲ್ಗಡೆ, ವೆಕ್ಟರ್ ಪಿ ಇಸ್ ಈಕ್ವಲ್ಸ್ ಟು ಕ್ಯೂ ಇಂಟು ಟೂ ಎ ಇಂಟು ಪಿ ಕ್ಯಾಪ್, ವೇರ್ ಪಿ ಕ್ಯಾಪ್ ಇಸ್ ದ ಯೂನಿಟ್ ವೆಕ್ಟರ್. ಯೂನಿಟ್ ವೆಕ್ಟರ್ ಇಸ್ ಒನ್ ವಿಚ್ ಹ್ಯಾಸ್ ಸಿಂಗಲ್ ಮ್ಯಾಗ್ನಿಟ್ಯೂಡ್.
single magnitude, and vector means which has both magnitude and direction. So let us wind up today's class. ಇಲ್ಲಿ ತನಕ ಸಾಕು ಇವತ್ತಿಗೆ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ಡೈಪೋಲ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಡಿರೈವೇಷನ್ಸ್ ನೋಡ್ತಾ ಹೋಗೋಣ ಮಕ್ಕಳೇ. ಸೊ ಇನ್ನು ಟುಡೇಸ್ ಕ್ಲಾಸಸ್ ನಾವೇನ್ ಡಿಸ್ಕಸ್ ಮಾಡಿದೀವಿ, ಎಲೆಕ್ಟ್ರಿಕ್ ಫೀಲ್ಡ್. ನಾನು ತುಂಬಾ ಸ್ಲೋ ಆಗೇನೆ ನಿಧಾನಕ್ಕೆ ಮಾಡ್ತಾ ಇದ್ದೀನಿ, ಬಿಕಾಸ್ ಸೆಕೆಂಡ್ ಪಿ ಯು ಸಿ ಇಸ್ ಅ ವೆರಿ ಇಂಪಾರ್ಟೆಂಟ್ ಪಾರ್ಟ್ ಆಫ್ ಯುವರ್ ಎಜುಕೇಶನ್. ಸೊ ದಟ್ ಸ್ವಲ್ಪ ನಿಧಾನಕ್ಕೆ ಹೇಳ್ತಾ ಇದ್ದೀನಿ. ಡೌಟ್ಸ್ ಇದ್ರೆ ಯು ಕ್ಯಾನ್ ಕಾಲ್ ಇನ್ ದ ಲೈಕ್ ಲಾಸ್ಟ್ ಕ್ಲಾಸ್ ಒನ್ ಆಫ್ ಯುವರ್ ಫ್ರೆಂಡ್ಸ್ ಹ್ಯಾಡ್ ಡೌಟ್. ನಾನು ಇಲ್ಲಿ ಈ ತರ ನಿಮಗೆ ರೆಕಾರ್ಡಿಂಗ್ ಕಂಟೆಂಟ್ ಅಲ್ಲಿ ಪಾಠ ಮಾಡೋದಕ್ಕೂ ಡೈರೆಕ್ಟ್ ಆಗಿ ಹೇಳ್ಕೊಡೋದಕ್ಕೂ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸೊ ಅವನಿಗೆ ಡೌಟ್ ಇತ್ತು, ಐ ಡೋಂಟ್ ನೋ ಹಿಸ್ ನೇಮ್, ಬಟ್ ಅವ್ನು ಕೇಳ್ಕೊಂಡ. ಬಿಕಾಸ್ ಆತರ ಕಲಿಯೋದು ಒಳ್ಳೇದು, ಬಟ್ ನೀವು ನನಗೆ ಏನಿದ್ರು ಕೂಡ ಕಾಲೇಜ್ ಟೈಮಿಂಗ್ಸ್ ಅಲ್ಲಿ ಕೇಳ್ಬೇಕಾಗುತ್ತೆ, 9:30 to 4:30. ಸೊ ಐ ಬಿ ಹ್ಯಾಪಿ ಟು ಕ್ಲಿಯರ್ ಯುವರ್ ಡೌಟ್ಸ್. ಅವರಿಗೆ ಹೇಳ್ಕೊಟ್ಟ ಮೇಲೆ ಅವರಿಗೊಂಥರ ಸಮಾಧಾನ ಆಯ್ತು. ಮತ್ತೆ ಕೆಲವುದನ್ನ ನಾನು ಬರೆಯೋದನ್ನ ಕರೆಕ್ಟ್ ಆಗಿ ಬರ್ದಿರ್ತೀನಿ, ಬಟ್ ಹೇಳ್ಬೇಕಾದ್ರೆ ಮಿಸ್ಟೇಕ್ ಹೇಳ್ಬೋದು. ಸೊ ಇಂಟರಾಕ್ಷನ್ ಇದ್ದಾಗ ನೀವು ಅಲ್ಲಲ್ಲೇ ಹೇಳ್ತೀರಾ, ಇಟ್ ಹ್ಯಾಪನ್ಸ್. ಸೊ ನಾನು ಸೆಂಟಿಮೀಟರ್ ಹೇಳ್ಬಿಟ್ಟೆ ಕೂಲಂ ಹೇಳೋ ಕಡೆ. ಸೊ ಯು ಹ್ಯಾವ್ ಟು ಕರೆಕ್ಟ್ ದ ಸ್ಮಾಲ್ ಕರೆಕ್ಷನ್ಸ್. ಸೊ ನಾವು ಡೈರೆಕ್ಟ್ ಆಗಿ ಮೀಟ್ ಆದಾಗ ನಮಗೆ ಇಂಟರಾಕ್ಷನ್ ಕ್ಲಾಸ್ ಇದ್ದಾಗ ತುಂಬಾ ಚೆನ್ನಾಗಿ ಅನ್ಸುತ್ತೆ ಕಾನ್ಸೆಪ್ಟ್. ಸೊ ಡಿಯರ್ ಸ್ಟೂಡೆಂಟ್ಸ್, ಐ ಆಮ್ ವೈಂಡಿಂಗ್ ಅಪ್ ಟುಡೇಸ್ ಕ್ಲಾಸ್ ಹಿಯರ್. ಸೊ ಲೆಟ್ ಅಸ್ ಮೀಟ್ ಇನ್ ದ ನೆಕ್ಸ್ಟ್ ಕ್ಲಾಸ್. ಸೊ ಗೋ ಥ್ರೂ ದ ವಿಡಿಯೋ ಅಗೇನ್ ಅಂಡ್ ಅಗೇನ್, ಅಂಡ್ ಪ್ಲೀಸ್ ಸ್ಟಡಿ ವೆಲ್. ಥ್ಯಾಂಕ್ ಯು.